ಜ್ಯೋತಿ, ಅಣ್ಣ, ಏನಮ್ಮ ನಿನ್ನ ಕಾಲಿನಲ್ಲಿ ರಕ್ತ? ನನ್ನನ್ನು ಕ್ಷಮಿಸಿಬಿಡಮ್ಮ. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣ. ಆ ದೇವ್ರು ತುಂಬಾ ಕೆಟ್ಟವನ ಶಶಾಂಕ್. ಒಳ್ಳೆಯವರಿಗೆ ಇಂಥ ಬಡತನವನ್ನ ತಂದಿಟ್ಬಿಡ್ತಾನೆ. ಅದು ನಮ್ಮ ಪಾಲಿಗೆ ಬಂದ ದುರ್ದೈವ ಸಹಿತ. ದುರ್ದೈವ. ಜ್ಯೋತಿ, ಈ ನಿನ್ನ ಮುಳ್ಳು ಚುಚ್ಚಿದ ರಕ್ತದ ಕಾಲನ್ನು ನಾನು ನೋಡ್ಲಾರೆ. ನೋಡು, ತೆಗೆದುಕೋ, ನನ್ನ ಚಪ್ಪಲಿಯನ್ನ ನೀನ್ ಹಾಕೋ. ಬೇಡ ಸಹಿತ, ಚಪ್ಪಲಿ ಹಾಕೊಂಡ್ರೆ ನಮಗೆ ಬಂದಿರುವ ಬಡತನದ ಜ್ವರ ಕಡಿಮೆಯಾಗುತ್ತವೇನು? ನೋಡಮ್ಮ ಜ್ಯೋತಿ, ನಾನು ಬಡತನ ಕಡಿಮೆ ಮಾಡಲು ಬಂದಿಲ್ಲ. ನೋಡು, ಒಂದು ಹೆಣ್ಣಿನ ಕಷ್ಟವನ್ನು ನಾನು ಅರ್ಥ ಮಾಡ್ಕೋತಾ ಇದ್ದೀನಿ. ನಿನ್ನ ನೋವನ್ನು ನಾನು ಸಹಿಸಿಕೊಳ್ಳಾರ್ದೆ ನಾನು ಚಪ್ಪಲಿ ಕೊಡ್ತಾ ಇದ್ದೀನಿ. ನೀನ್ ಮಾತ್ರ ಬೇಡ ಅನ್ಬೇಡ. ಬೇಡ ಅಂದ್ರೆ ನನ್ನ ಆನೆಯಾಗಿದೆ. ಸವಿತಾ, ಆಯ್ತು ಸವಿತಾ. ಪ್ರಪಂಚ ದುಷ್ಟ ಮೃಗಗಳ ಮಧ್ಯೆ ದುಷ್ಟ ಶ್ರೀಮಂತರ ಎಂಬ ಬಡತನವ ಬಂಡೆಯನ್ನು ಹೊತ್ತಿರುವ ನಾನು ಈ ನನ್ನ ತಂಗಿಯ ಸ್ಥಿತಿ ನೋಡಿ ನನಗೆ ಮಾತುಗಳೇ ಬರುತ್ತಿಲ್ಲ. ಮನೆಯಲ್ಲಿ ಬೆಳೆದು ನಿಂತಿರುವ ತಂಗಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ದುಡಿಯಲು ಹಚ್ಚುತ್ತಿರುವ ಪಾಪಿಯನ್ನ ನಾನು. ಜ್ಯೋತಿ, ಊಟ ಯಾವಾಗ ಮಾಡಿದ್ಯೋ ಏನೋ. ನೋಡು, ನಾನು ಮನೆಯಿಂದ ಊಟ ತಂದಿದ್ದೀನಿ, ಬಾ ತಿನ್ನಿಸ್ತೇನೆ. ಸರಿತಾ, ನೀನು ತೋತಾಗಿರೋ ಈ ಕರುಣೆ, ಪ್ರೀತಿ, ಅನುಕಂಪ ನಾನು ನೋಡ್ತಾ ಇದ್ರೆ ಹಿಂದಿನ ಜನ್ಮದಲ್ಲಿ ನೀನು ನನ್ನ ತಾಯಿ ಆಗಿರಬಹುದು ಅನ್ನಿಸ್ತಾ ಇದೆ. ನೋಡು, ಆ ಕೆಟ್ಟ ಕಲ್ಪನೆಯನ್ನು ಬಿಟ್ಟು ಮೊದಲು ಊಟ ಮಾಡು. ನೋಡು, ಏನು ಮನಸ್ಸಿನ ಕಲ್ಪನೆಯನ್ನು ಬಿಟ್ಟು ಮೊದಲು ಆ ವ್ಯರ್ಥ ಪ್ರಯತ್ನ ಮಾಡಬೇಡಿ. ವ್ಯತಿ ನನ್ನ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡಬೇಕು ಸವಿತಾ? ಅದೆಲ್ಲ ನನ್ನ ದುರ್ದೈವ. ಬಡತನದ ಬಂಡಿಯನ್ನು ಹೊತ್ತಿರುವ ನಾನು ಈಗಿನ ಕಾಲ ಇದ್ದವರಿಗೆ ಕಾಡ್ತಿತ್ತಮ್ಮ ಸಾಲವಾದ ಶೂಲ. ಈಗ ಸಾಲದಿಂದ ಮುಕ್ತಿ ಹೊಂದಿರುವೆ. ಮುಕ್ತಿ ಹೊಂದಿದ ಈ ಬಡವನಿಗೆ ಕಟ್ಟಿದ ಕೈ ಬಿಚ್ಚಿದಂತಾಗಿದೆ ಸವಿತಾ, ಕೈ ಬಿಚ್ಚಿದಂತಾಗಿದೆ. ಶಶಾಂಕ್, ಬಿಸಿಲಿನ ತಾಪ ಹೆಚ್ಚಾಗಿದೆ. ಮೊದಲು ಜ್ಯೋತಿಯನ್ನ ಮನೆ ಕರ್ಕೊಂಡು ಹೋಗು. ಸವಿತಾ, ನೀನೊಂದ್ಸಲ ನಮ್ಮ ಮನೆಗೆ ಬರ್ಬೇಕು. ಆಯ್ತು, ಖಂಡಿತ ಬರ್ತೀನಿ. ನೀನು ಮೊದಲು ಮನೆಗೆ ಹೋಗು. ಸರಿ ಸವಿತಾ, ನೀನು ಮನೆ ಕಡೆ ನಡಿ, ನಾವಿನ್ನು ಬರುತ್ತೇವೆ.